ಕೋವಿಡ್ ಕಾಲದಲ್ಲಿ ರಾಜ್ಯದ ಬಜೆಟ್ ಎಲ್ಲವೂ ಕೂಡ ರೆವೆನ್ಯೂ ಡೆಫಿಸಿಟ್ ಬಜೆಟ್ ಆಗಿತ್ತು ಇಡೀ ವಿಶ್ವದಲ್ಲಿ ಕೋವಿಡ್ನ ಪರಿಣಾಮ ಮತ್ತು ರಾಷ್ಟ್ರ ಮತ್ತು ರಾಜ್ಯದಲ್ಲಿ ಆರ್ಥಿಕ ಹಿಂಜರಿತೆಯಿಂದ ರೆವೆನ್ಯೂ ಡೆಫಿಸಿಟ್ ಬಜೆಟ್ ಆಗಿತ್ತು ಆರ್ಥಿಕ ತಜ್ಞರು ಕರ್ನಾಟಕದ ಬಜೆಟ್ ರೆವೆನ್ಯೂ ಸರ್ಪ್ಲಸ್ ಆಗೋದಕ್ಕೆ ಸುಮಾರು 5 ವರ್ಷ ಬೇಕು ಅಂತ ಆರ್ಥಿಕ ತಜ್ಞರೆಲ್ಲ ಹೇಳ್ತಾ ಇದ್ರು ಆದರೆ ಕೇವಲ 2ನೇ ವರ್ಷದಲ್ಲಿ ನಾವು ರೆವೆನ್ಯೂ ಸರ್ಪ್ಲಸ್ ಬಜೆಟ್ ಅನ್ನು ಮಂಡನೆ ಮಾಡೋದಕ್ಕೆ ಸಾಧ್ಯ ಆಗಿದೆ ಸುಮಾರು 402 ಕೋಟಿ ರೂಪಾಯಿ ರೆವೆನ್ಯೂ ಸರ್ಪ್ಲಸ್ ಬಜೆಟ್ ಅನ್ನು ನಾನು ಮಂಡನೆ ಮಾಡಿದೆ ಕಳೆದ ಬಾರಿ ನಿಮಗೆ ಗೊತ್ತಿದೆ 14,699 ಕೋಟಿ ಡೆಫಿಸಿಟ್ ಬಜೆಟ್ ಇದೆ 14,699 ಕೋಟಿ ಡೆಫಿಸಿಟ್ ಅನ್ನು ಹೊಡೆದಾಕಿ 402 ಕೋಟಿ ರೂಪಾಯಿಯ ಸರ್ಪ್ಲಸ್ ಬಜೆಟ್ ಅನ್ನು ಮಂಡನೆ ಮಾಡಿದ್ದೆ ಇದೇನು ತೋರಿಸ್ತದೆ ಅಂತಂದ್ರೆ ಒಂದು ಆರ್ಥಿಕತೆ ಎಕನಾಮಿ ಗ್ರೋತ್ ಇದೆ ರಾಷ್ಟ್ರದ ಸರಾಸರಿಗಿಂತ ಹೆಚ್ಚಿನ ಗ್ರೋತ್ ಇವತ್ತು ನಮ್ಮ ರಾಜ್ಯದಲ್ಲಿದೆ ಎರಡನೇದಾಗಿ ಆರ್ಥಿಕ ಶಿಸ್ತನ್ನು ಕಾಪಾಡಿಕೊಂಡು ಬಂದಿದ್ದೇವೆ ಅತಿ ಹೆಚ್ಚು ತೆರಿಗೆ ಸಂಗ್ರಹ ಮಾಡೋದಕ್ಕೆ ತೆರಿಗೆಯ ಕ್ಷಮತೆಯನ್ನು ಟ್ಯಾಕ್ಸ್ ಎಫಿಷಿಯನ್ಸಿ ಹೆಚ್ಚು ಮಾಡಿದ್ದೇವೆ ಇದರ ಒಟ್ಟು ಪರಿಣಾಮ ನಮ್ಮ ರೆವೆನ್ಯೂ ರಿಸಿಟ್ ರಾಜಸ್ವ ಸ್ವೀಕೃತಿಗಳು ಹೆಚ್ಚಾಗಿದೆ ಸರಾಸರಿ 23% ಅಷ್ಟು ನಮ್ಮ ರಾಜಸ್ವ ಹೆಚ್ಚಾಗಿದೆ ನಾವು ಕಳೆದ ಬಾರಿ 72,000 ಕೋಟಿ ರೂಪಾಯಿ ಸಾಲವನ್ನು ತೆಗೆದುಕೊಳ್ತೇವೆ ಅಂತ ಹೇಳಿದ್ವಿ ಆದರೆ ಅದನ್ನ ಪೂರ್ಣ ಸಾಲವನ್ನು ಕೂಡ ಪಡ್ಕೊಂಡಿಲ್ಲ ಅದರ ಒಳಗಡೆನೆ ಕಡಿಮೆ ಸಾಲವನ್ನು ಮಾಡಿದ್ದೇವೆ 2021-22 ಅಷ್ಟೇ 71,000 ಕೋಟಿ ಸಾಲ ಮಾಡ್ತ ಅಂತ ಹೇಳಿದ್ವಿ ನಾವು ಕೇವಲ 69,000 ಕೋಟಿ ಸಾಲ ಮಾಡಿದ್ವಿ ಈ ಬಾರಿನೂ ಕೂಡ 72 ಒಳಗಡೆನೆ ನಮ್ಮ ಸಾಲದ ಮಿತಿ ಇರ್ತದೆ ಸಾಲ ಕಡಿಮೆ ಮಾಡಿ ಆದಾಯ ಹೆಚ್ಚು ಮಾಡಿ ಆರ್ಥಿಕ ಶಿಸ್ತನ್ನು ತೆಗೆದುಕೊಂಡು ಬಂದು ಸರ್ಪ್ಲಸ್ ಬಜೆಟ್ ಮಾಡಿರುವಂಥದ್ದು ನಮ್ಮ ಸರ್ಕಾರ ರಾಜ್ಯ ಸರ್ಕಾರ ಹಣಕಾಸಿನ ನಿರ್ವಹಣೆಯನ್ನು ಅತ್ಯಂತ ದಕ್ಷತೆಯಿಂದ ಮಾಡಿದ್ದೇವೆ ಹಿಂದಿನ ಯಾವ ಸರ್ಕಾರ ಕೂಡ ಇದನ್ನು ಮಾಡಕ್ಕೆ ಸಾಧ್ಯ ಆಗಲಿಲ್ಲ ವಿಸ್ತಾರ ನ್ಯೂಸ್ ನಿಖರ ಜನಪರ